ನಾನೇನು ಹೇಳಲಾರೆ. ದುರ್ಯೋಧನ, ಈ ರಾಜ್ಯವೆಲ್ಲವನ್ನು ನೀವೇ ಅನುಭವಿಸಿಕೊ. ನಿನ್ನ ಇಚ್ಛೆ ಇದ್ದಷ್ಟು ಭೂಮಿಯನ್ನಾದರೂ ಆ ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಮತ. ಚಿಕ್ಕಪ್ಪ, ಈ ನೀತಿ ವಚನವನ್ನು ಆ ಪಾಂಡವರಿಗೆ ಹೇಳುತ್ತದೆ. ನಿನಗಾಗಲಿ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲೇ ದೋಷಗಳು ಕಂಡುಬರುವುದರ ಪಕ್ಷಪಾತಿಯಾದ ನೀವು ನಿಮ್ಮ ಸ್ವಭಾವಕ್ಕೆ ಸರಿಯಾದನ್ನೇ ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹು ಶ್ಲಾಘನೀಯವಾಗಿಯೇ ಉಳಿಸಿದೆ. ಆದರೆ ನಿನ್ನ ಮರಳು ಮಾತಿಗೆ ಒಳಗೊಳ್ಳುವ ಬುದ್ಧಿಹೀನನು ಈ ಕ್ಷಣದಂಕಮಲ್ಲ ಸುಯೋಧನಲ್ಲ. ಈ ದುರ್ಯೋಧನ ಅನ್ನಾಡಿಗಳಲ್ಲಿ ಹರಿಯುತ್ತಿರುವ ರಕ್ತ ಶುದ್ಧ ಕ್ಷತ್ರಿಯನ ರಕ್ತವೇ ಹೊರತು ಬಳಕು ನೀರಲ್ಲ ಕೃಷ್ಣ, ಬಳಕು ನೀರಲ್ಲ. ಇಷ್ಟೊಂದು ಇದು ನಿನ್ನ ದುರಾಚಾರ